ಚೇಂಜ್ ಆದೆ ಅಂತ ನಿಮ್ಗೇನಕ್ಕೆ ಅನಿಸ್ತು? ಅಲ್ಲಿ ಯಾರ ಪರನೂ ನಾವಲ್ಲ, ಯಾರ ವಿರೋಧನೂ ನಾವಲ್ಲ. ಓಡೆ ಹೋಗಿದ್ದು ಒಬ್ಬನೇ, ಬಂದಿದ್ದು ಆಚೆ ಒಬ್ಬನೇ. ಅಲ್ಲಿ ಯಾರು ಫ್ರೆಂಡ್ಸ್ ಆಗಲಿ ಫ್ಯಾಮಿಲಿ ಆಗಲಿ ನೋಡ್ಕೊಂಡು ಓಡೆ ಹೋಗಲ್ಲ. ಆಟ ಅಂದರೆ ಆಟನೇ ಆಡಬೇಕಾಗತ್ತೆ. ಮೊದಲನೇ ವಾರ ಎಲ್ಲೋ ಒಂದು ಕಡೆ ಪ್ರತಾಪ್ ಅವ್ರಿಗೆ ಮನ್ಸಿಗೆ ಬೇಜಾರು ಮಾಡಿದಾಗ, ಕೆಲವ್ರು ಮಾತಾಡಿದಾಗ ಟಾಂಟ್ ಮಾಡಿ, ಅವಾಗ ನಾನು ನಿಂತ್ಕೊತೀನಿ, ನಮ್ಮವರೇ ಇದು ಮಾಡ್ತಿರೋದು ಓಡೆ, ಬೇಕಾಗಿಲ್ಲ ಅದು. ಯಾಕಂದರೆ ಹೊರಗಡೆ ಇರೋ ವಿಷಯ ಹೊರಗಡೆ ತೊಗೊಂಬಂದು ಹೇಳೋದು ತುಂಬ ದೊಡ್ಡ ತಪ್ಪಾಗುತ್ತೆ. ಒಳಗಡೆ ಏನೇ ಆದರೂ ಗೇಮ್ಸ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಮಾತುಗಳಾಗಿರ್ಬೋದು, ಅಲ್ಲಿನಾದ್ರು ತಪ್ಪಾದರೆ ಅವ್ರ ಮೇಲೆ ಬ್ಲೇಮ್ ಮಾಡಲಿ, ಇದು ತುಂಬ ದೊಡ್ಡ ತಪ್ಪು ಅಂತ ಹೇಳ್ತೀನಿ. ಅದಾದಮೇಲೆ ನಾನೇನು ಆಪೋಸಿಟಾಗಿ ನಿಂತ್ಕೊಂಡಿಲ್ಲ ಪ್ರತಾಪ್ಗೆ, ಯಾರಿಗೂ ಆಪೋಸಿಟಾಗಿ ನಿಂತ್ಕೊಂಡಿಲ್ಲ ಒಳಗಡೆ ಪ್ರತಾಪ್ಗೆ ಅಂತಲೇ ಅಲ್ಲ. ಮೊದಲನೇ ಸರಿ ಅದು ತಪ್ಪಾದಾಗ ನನಗೆ ಅನಿಸ್ತು, ನಿಂತ್ಕೊಂಡೆ. ಅದಾದಮೇಲೆ ಆಟನ ಪ್ರತಾಪ್ ಆಡಿದ್ರು, ಖುಷಿಯಾಯಿತು. ನನಗೆ ವರ್ಸೂರು ಸಂತೋಷ್ ಸ್ವಲ್ಪ ಮುಂಚೆ ಪರಿಚಯ ಇದ್ದರು, ಅದು ಬಿಟ್ಟರೆ ಇನ್ನೆಲ್ಲ ನಾನು ಅಲ್ಲೇ ನಂಗೆ ಪರಿಚಯ ಆಗಿದ್ದು, ತುಂಬ ಕ್ಲೋಸ್ ಆಗಿದ್ದು. ಅದಕ್ಕಿಂತ ಮುಂಚೆ ಅಂದರೆ ವರ್ಸೂರು ಸಂತೋಷ್ ಅವರು ಒಂದು ಎರಡು ಮೂರು ಸ್ಟೇಜಲ್ಲಿ ನಾವು ಮೀಟ್ ಆಗಿದ್ವಿ, ಅಲ್ಲಿ ಹೋಗೋದ್ಮೇಲೆ ಇನ್ನೂ ಕ್ಲೋಸ್ ಆದ್ವಿ. ಏನೂ ಇಲ್ಲ, ನಂದೊಂದು ಬ್ಯಾಡ್ ಲಕ್ಕು, ನಾಲ್ಕನೇ ವಾರಕ್ಕೆ ಆಚೆ ಬಂದೆ. ಅವ್ರು ಚೆನ್ನಾಗಿ ಆಡ್ತಿದ್ದಾರೆ, ಹಾರ್ಡ್ಲಿ ಫೈನಲ್ಸ್ ಗಂಟ ಬಂದರೆ ನಮಗೂ ಖುಷಿನೇ. ಯಾರೇ ಗೆದ್ರು ನಮ್ಮ ಫ್ಯಾಮಿಲಿ ಅಂತ ಹೇಳಿದ್ದೀನಿ ಫಸ್ಟೇ, ಬಿಗ್ ಬಾಸ್ ಫ್ಯಾಮಿಲಿ. ಯಾರೇ ಗೆದ್ರು ಖುಷಿನೇ, ಯಾರೇ ಕೊನೆ ಗಂಟ ಬಂದರೂ ಖುಷಿನೇ.